ಭಾಳ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ಡೆಲಿವರಿ ಆದ ನಂತರ ಒಂಚೂರು ಕೆಮ್ಮಿದ್ರೆ ಅಥವಾ ನಕ್ಕಿದ್ರೆ ಅಥವಾ ಸ್ನೀಸ್ ಮಾಡಿದ್ರೆ ಕೆಳಗಡೆ ಯೂರಿನ್ ಸ್ವಲ್ಪ ಲೀಕ್ ಆಗ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಯಾಕೆ ಆಗ್ತದೆ ಅಂತಂದ್ರೆ ಸೊ ಈ ಥರ ಇದ್ದಾಗ ನಾವು ಇದನ್ನ ಹೆಂಗೆ ಪ್ರಿವೆಂಟ್ ಮಾಡಬಹುದು? ಹಾಯ್, ವಿಶ್ವವಾಣಿ ಹೆಲ್ತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ರಶ್ಮಿ ಟಿ ಎನ್, ಮೆಡಿಕಲ್ ಡೈರೆಕ್ಟರ್ ಆಫ್ ಗರ್ಭಗೃಹ ಹೆಲ್ತ್ ಸೆಂಟರ್, ಆಬ್ಸ್ಟೆಟ್ರಿಷಿಯನ್, ಗೈನಕಾಲಜಿಸ್ಟ್, ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆ್ಯಂಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಭಾಳ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ಡೆಲಿವರಿ ಆದ ನಂತರ ಒಂಚೂರು ಕೆಮ್ಮಿದ್ರೆ ಅಥವಾ ನಕ್ಕಿದ್ರೆ ಅಥವಾ ಸ್ನೀಸ್ ಮಾಡಿದ್ರೆ ಕೆಳಗಡೆ ಯೂರಿನ್ ಸ್ವಲ್ಪ ಲೀಕ್ ಆಗ್ಬೋದು. ಇದನ್ನು ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೀವಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಯಾಕೆ ಆಗ್ತದೆ ಅಂತಂದರೆ ನಮ್ಮ ಬಾಡಿಯಲ್ಲಿ ಪ್ರೊಜೆಸ್ಟ್ರಾನ್ ಲೆವೆಲ್ಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಅಲ್ಲಿ ಏನು ಸ್ಪ್ಲಿಂಟರ್ಸ್ ಇರ್ತದೆ ಅದು ಸ್ವಲ್ಪ ಲ್ಯಾಕ್ಸ್ ಆಗಿರ್ತದೆ ಅಥವಾ ಒಂದು ಸ್ವಲ್ಪ ಲೂಸ್ ಆಗ್ತದೆ. ಸ್ವಲ್ಪ ಪ್ರೆಷರ್ ಬಿದ್ದಾಗ ಸ್ವಲ್ಪ ಯೂರಿನ್ ಲೀಕ್ ಆಗ್ತದೆ. ಇನ್ನು ಡೆಲಿವರಿ ಆದ ನಂತರ ಇದೇ ಥರ ಕಂಟಿನ್ಯೂ ಆಗ್ಬೋದು. ಎಸ್ಪೆಷಲಿ 2 ಅಥವಾ 3 ಡೆಲಿವರಿ ಆದ ನಂತರ ಕೆಮ್ಮಿದ್ರೆ ಅಥವಾ ನಕ್ಕಿದ್ರೆ ಸ್ವಲ್ಪ ಯೂರಿನ್ ಲೀಕ್ ಆಗುವ ಸಾಧ್ಯತೆ ಇರ್ತದೆ. ಇದನ್ನು ಸ್ಟ್ರೆಸ್ ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೀವಿ. ಸೊ ಈ ಥರ ಇದ್ದಾಗ ನಾವು ಇದನ್ನು ಹೇಗೆ ಪ್ರಿವೆಂಟ್ ಮಾಡಬಹುದು ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಡೆಲಿವರಿ ಆದ ನಂತರ ಪೆಲ್ವಿಕ್ ಫ್ಲೋರ್ ಎಕ್ಸಸೈಸಸ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಈ ಪೆಲ್ವಿಕ್ ಫ್ಲೋರ್ ಎಕ್ಸಸೈಸ್ ಅಂದರೆ ಈ ಮಸಲ್ಸ್ ಏನಿರ್ತದೆ ನಮ್ಮ ಕೆಳಗಿನ ಭಾಗದಲ್ಲಿ, ಈ ಮಸಲ್ಸ್ ಈ ಥರ ಇದ್ದಾಗ ಈ ಮಸಲ್ಸನ್ನ ನಾವು ಟೈಟ್ ಮಾಡಿ ರಿಲ್ಯಾಕ್ಸ್ ಮಾಡಬೇಕಾಗತ್ತೆ. ಇದನ್ನು ಕೀಗಲ್ಸ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಈ ಕೀಗಲ್ಸ್ ಎಕ್ಸಸೈಸು ನೀವು ದಿನಾಗ್ಲೂ ಸ್ಲೋ ಆಗಿ ಸ್ಟಾರ್ಟ್ ಮಾಡಿಕೊಂಡು ದಿನಕ್ಕೆ 1 ಸತಿ, ಆಮೇಲೆ ದಿನಕ್ಕೆ 3 ಸತಿ, ದಿನಕ್ಕೆ 4 ಸತಿ ಮಾಡಿದಾಗ ಸೆಟ್ಸಲ್ಲಿ ಮಾಡ್ಕೊಂಡು ಹೋದಾಗ ಈ ಮಸಲ್ ಸ್ಟ್ರೆಂತ್ ಆಗ್ತದೆ. ಯಾವಾಗ ಈ ಮಸಲ್ ಸ್ಟ್ರೆಂತ್ ಆಗ್ತದೆ ಆವಾಗ ಯೂರಿನರಿ ಲೀಕನ್ನು ಕಮ್ಮಿ ಮಾಡಬಹುದು. ಪ್ಲಸ್ ಫ್ಯೂಚರ್ ನಿಮ್ಮ ಗರ್ಭಕೋಶ ಜಾರೋದು ಕೂಡ ನಾವು ಪ್ರಿವೆಂಟ್ ಮಾಡಬಹುದು. ಸೊ ಈ ಕೀಗಲ್ಸ್ ಎಕ್ಸಸೈಸು ನೀವು ಯಾವಾಗ ಬೇಕಾದ್ರೆ ಸ್ಟಾರ್ಟ್ ಮಾಡ್ಬೋದು, ಎಲ್ಲಿ ಬೇಕಾದ್ರೆ ಮಾಡ್ಬೋದು. ನೀವು ಆಫೀಸಲ್ಲಿ ಕೂತ್ಕೊಂಡು ಮಾಡ್ಬೋದು, ಟಿ ವಿ ನೋಡ್ಕೊಂಡು ಮಾಡ್ಬೋದು, ಅಥವಾ ಮಲ್ಕೊಂಡು ಮಾಡ್ಬೋದು. ಇಟ್ ಡಸಂಟ್ ಮ್ಯಾಟರ್. ಬಟ್ ವಾಟ್ ಮ್ಯಾಟರ್ಸ್ ಇಸ್ ಕನ್ಸಿಸ್ಟೆನ್ಸಿ ಆ್ಯಂಡ್ ಹೌ ಲಾಂಗ್ ಯು ಆರ್ ಗೋಯಿಂಗ್ ಟು ಡೂ ಇಟ್. ಸೊ ನೀವು ಕೀಗಲ್ಸ್ ಎಕ್ಸಸೈಸ್ ಮಾಡಿದಾಗ ಈ ಥರ ಫ್ಯೂಚರ್ ಯೂರಿನ್ ಲೀಕ್ ಆಗುವ ಪ್ರಾಬ್ಲಮ್ಮು ಅಥವಾ ಗರ್ಭಕೋಶ ಕೆಳಗಡೆ ಜಾರುವ ಪ್ರಾಬ್ಲಮ್ಮು ಎಲ್ಲನೂ ನೀವು ಪ್ರಿವೆಂಟ್ ಮಾಡಬಹುದು. ಸೊ ಎಸ್ಪೆಷಲಿ ನಾರ್ಮಲ್ ಡೆಲಿವರಿ ಆದಮೇಲೆ ಇಮಿಡಿಯೇಟಾಗಿ ನೀವು ಕೀಗಲ್ಸ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಸಿಸೇರಿಯನ್ ಆದಮೇಲೆ ಅದು ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಕೆಳಗಿಂದ ಮಗು ಬಂದಿಲ್ಲ ಹಾಗಾಗಿ ನಂದು ಕೆಳಗಿನ ಜಾಗ ಚೆನ್ನಾಗಿದೆ, ಇಲ್ಲ. ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದ ಲಿಗಮೆಂಟ್ಸ್ ಎಲ್ಲ ಲ್ಯಾಕ್ಸ್ ಆಗಿರ್ತದೆ, ಮಸಲ್ ವೀಕ್ನೆಸ್ ಆಗಿರ್ತದೆ. ಪ್ರತಿಯೊಂದು ಹೆಣ್ಮಗಳೂ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಆದ ನಂತರ ಕೀಗಲ್ಸ್ ಎಕ್ಸಸೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಪೆಲ್ವಿಕ್ ಫ್ಲೋರ್ ಅಂದರೆ ಕೆಳಗಿನ ಭಾಗದ ಮಸಲನ್ನು ಸ್ಟ್ರೆಂಥನ್ ಮಾಡಿದಾಗ ಇದು ಫ್ಯೂಚರ್ ನಿಮಗೆ 40-50 ವರ್ಷಗಳ ನಂತರ ಕೂಡ ಇದು ತುಂಬ ಹೆಲ್ಪ್ಫುಲ್ ಆಗ್ತದೆ. ಸೊ ಹಾಗಾಗಿ ಮರಿಬೇಡಿ, ಎವ್ರಿ ಡೇ ಡೂ ಕೀಗಲ್ಸ್ ಎಕ್ಸಸೈಸ್. ಐ ಹೋಪ್ ದಿಸ್ ವಿಡಿಯೋ ವಾಸ್ ಹೆಲ್ಪ್ಫುಲ್ ಟು ಯು. Follow for more.